ವಿಶ್ವದಾದ್ಯಂತ ಭಾರತ ದೇಶಕ್ಕೆ ವಿಶೇಷವಾದ ಸ್ಥಾನ ಮಾನ ಗೌರವ ಇದೆ ವಿದೇಶಿಯರು ಭಾರತವನ್ನು ಅತಿಯಾಗಿ ಗೌರವಿಸೋದು ನಮ್ಮ ಸಂಸ್ಕೃತಿಗೆ ಸಂಸ್ಕೃತಿಯ ತವರು ಅಂದ್ರೆ ಅದು ಭಾರತ ದೇಶ ನಮ್ಮ ದೇಶದಲ್ಲಿ ಹೆಣ್ಣಿಗೆ ವಿಶೇಷವಾದ ಸ್ಥಾನಮಾನವಿದೆ ನಮ್ಮ ಪೂರ್ವಜರಂತೂ ನಾವು ಪೂಜಿಸುವ ಎಲ್ಲ ವಸ್ತುಗಳಿಗೆ ಹೆಣ್ಣಿನ ಹೆಸರಿಟ್ಟು ಹೆಣ್ಣು ಅಂದರೆ ದೇವತೆ ಅಂತ ಎಲ್ಲ ಕಡೆ ಬಿಂಬಿಸಿದ್ದಾರೆ ನಿಂತ ನೆಲವನ್ನು ಭೂಮಿ ತಾಯಿ ಅಂದರು ಹರಿಯೋ ನದಿಯನ್ನು ಗಂಗಾ ಮಾತೆ ಅಂದರು ಸುತ್ತಮುತ್ತಲಿನ ಹಸಿರನ್ನು ಪ್ರಕೃತಿ ದೇವಿ ಅಂದರು ವಿದ್ಯೆನ ಸರಸ್ವತಿ ಅಂದರು ಅನ್ನವನ್ನು ಅನ್ನಪೂರ್ಣಿ ಅಂದರು ಐಶ್ವರ್ಯವನ್ನು ಲಕ್ಷ್ಮೀ ಅಂದರು ಹೀಗೆ ಇನ್ನೂ ಹತ್ತು ಹಲವು ಹೆಸರುಗಳಿಂದ ಹೆಣ್ಣಿಗೆ ದೇವತೆಯ ಪಟ್ಟ ಕೊಟ್ಟು ಬಿಟ್ಟರು ಜೊತೆಗೆ ಜವಾಬ್ದಾರಿಗಳ ಹೊರೆಯನ್ನು ಕೂಡ ತಲೆಯ ಮೇಲೆ ಇಟ್ಟರು ಮಗಳಾಗಿ ಹುಟ್ಟಿ ಅಕ್ಕ ತಂಗಿಯಾಗಿ ಬೆಳೆದು ಇನ್ನೊಂದು ಮನೆಗೆ ಸೊಸೆಯಾಗಿ ಹೆಂಡತಿಯಾಗಿ ಮಕ್ಕಳಿಗೆ ತಾಯಿಯಾಗಿ ಮೊಮ್ಮಕ್ಕಳಿಗೆ ಅಜ್ಜಿಯಾಗಿ ಹೀಗೆ ಹಲವಾರು ಹುದ್ದೆಗಳನ್ನು ಹುಟ್ಟಿನಿಂದಲೇ ಸೆರಗಿನಲ್ಲಿ ಕಟ್ಟಿಕೊಂಡೇ ಬಂದಳು ಪ್ರತಿ ಹಂತದಲ್ಲೂ ತನಗೇ ಅರಿವಿಲ್ಲದಂತೆ ತನ್ನ ಜವಾಬ್ದಾರಿಗಳನ್ನು ಮಾಡಿಕೊಳ್ಳುತ್ತಾ ಬರುವ ಕರ್ತವ್ಯ ಹೆಣ್ಣಿನದ್ದು ಮಗಳು ಎಂಬ ಹಣೆಪಟ್ಟಿ ಸಿಕ್ಕ ಕೂಡಲೇ ತಂದೆ ತಾಯಿಯರ ಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಂಡು ಹುಟ್ಟಿದ ಮನೆಗೆ ಕೀರ್ತಿ ತರಬೇಕು ಎಂಬ ಒತ್ತಡ ಇನ್ನೇನು ಮಾತು ಕಲಿತು ಹೆಜ್ಜೆ ಇಡುವಾಗಲೇ ಶುರುವಾಗಿ ಬಿಡುತ್ತೆ ಪ್ರೌಢಾವಸ್ಥೆಗೆ ಬರುವ ಮೊದಲೇ ಮನೆ ಕೆಲಸಗಳನ್ನು ಕಲಿತು ತಾಯಿಗೆ ಸಹಾಯ ಮಾಡುವ ಒತ್ತಡ ಕೂಡ ಆರಂಭ ಅದಾಗಲೇ ಅಣ್ಣ ತಮ್ಮಂದಿರ ಬಟ್ಟೆ ಒಗೆಯುವುದರಿಂದ ಹಿಡಿದು ಅವರಿಗೆ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಕೊಟ್ಟು ಬಟ್ಟಲು ತೊಳೆದಿಡುವ ಜವಾಬ್ದಾರಿ ಕೂಡ ಸದ್ದಿಲ್ಲದೆ ಆಕೆಯ ಹೆಗಲೇರುತ್ತೆ ಮುಂದೆ ಮದುವೆ ಮದುವೆ ನಂತರ ಅತ್ತೆ ಮಾವನವರೊಂದಿಗೆ ಹೊಂದಾಣಿಕೆ ಅವರ ಬೇಕು ಬೇಡಗಳನ್ನು ತಿಳಿದುಕೊಂಡು ತಯಾರಿಸಿಕೊಟ್ಟು ಸೇವೆ ಮಾಡಲೇಬೇಕೆ ಎಂಬುದು ಕೂಡ ತನಗೇ ತಿಳಿಯದಂತೆ ತಾನು ತೆಗೆದುಕೊಂಡ ಜವಾಬ್ದಾರಿಯಾಗಿರುತ್ತದೆ ನಡುವೆ ಬಂದು ಹೋಗುವ ಅತ್ತಿಗೆ ನಾದಿನಿಯರು ಅವರ ಮಕ್ಕಳು ತವರಲ್ಲಿ ಏನೂ ಕೊರತೆ ಆಗದಂತೆ ನೋಡಿಕೊಳ್ಳುವ ಬಾಧ್ಯತೆಯೂ ಇದೆ ತನ್ನ ಭವಿಷ್ಯಕ್ಕಾಗಿ ಒಂದೆರಡು ಮಕ್ಕಳು ಅವರನ್ನು ಸುಸಂಸ್ಕೃತರನ್ನಾಗಿ ಬೆಳೆಸುವ ಜವಾಬ್ದಾರಿ ಗಂಡನ ಬೇಕು ಬೇಡಗಳನ್ನು ತಿಳಿದುಕೊಂಡು ಗಂಡನಿಗೂ ತಾಯಿಯ ಹಾಗೆ ಮುತುವರ್ಜಿ ಮಾಡುವ ಜವಾಬ್ದಾರಿ ಈ ನಡುವೆ ಮನೆ ಖರ್ಚು ಸಂಭಾಳಿಸಲು ಗಂಡನೊಬ್ಬನಿಂದಲೇ ಸಾಧ್ಯವಾಗದಿದ್ದರೆ ಹೊರಗೆ ದುಡಿದು ಗಂಡನಿಗೆ ಸ್ವಲ್ಪ ಸಹಕರಿಸಬೇಕೆಂಬ ಉದಾರ ಮನಸ್ಸು ಮುಂದುವರಿದು ತನ್ನ ಮಕ್ಕಳಿಗೆ ಮದುವೆ ಮಾಡಿಸಿ ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಕನಸು ಕೂಡ ಒಂದು ದೊಡ್ಡ ಜವಾಬ್ದಾರಿಯೇ ಮುಪ್ಪಿನವರೆಗೂ ಜವಾಬ್ದಾರಿಗಳೇ ಯಾವತ್ತೂ ರಿಟೈರ್ಮೆಂಟ್ ಬಗ್ಗೆ ಯೋಚಿಸೋದೇ ಇಲ್ಲ ಈ ತರಹ ದುಡಿಯೋಕೆ ದೇವರಿಂದ ಮಾತ್ರ ಸಾಧ್ಯ ಅಲ್ವಾ ಹೆಣ್ಣು ದೇವತೇನೆ ಅಲ್ವಾ